ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ. ಎಲ್ಲರಿಗೂ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕನ್ನಡ ಭಾಷೆಯು ಬರೀ ಒಂದು ಸಂವಹನ ವಾಹಕವಲ್ಲ, ಇದು ಒಂದು ಭಾವನೆಗಳನ್ನು ವ್ಯಕ್ತಪಡಿಸುವ ವಾಹಕವಾಗಿದೆ. ನಮ್ಮ ಕನ್ನಡ ನಾಡು 22 ಅಧಿಕೃತ ಭಾಷೆಗಳಲ್ಲಿ ಇದು ಸ್ಥಾನವನ್ನು ಪಡೆದುಕೊಂಡಿದೆ. ಇಂದು ಇಂಗ್ಲಿಷ್ ಭಾಷೆಯ ವ್ಯಾಪಕತೆಯಿಂದ ಅಸ್ತಿತ್ವವನ್ನು ಕಳೆದುಕೊಳ್ಳುವಂತಾಗಿದೆ. ಕನ್ನಡದ ಬಗ್ಗೆ ಹೇಳುವುದಾದರೆ ಮೂಲ ದ್ರಾವಿಡದಿಂದ ಯಾವಾಗ ಆಡುಭಾಷೆಯಾಗಿ ಪರಿವರ್ತವಾಯಿತು ಎಂದು ಹೇಳಲು ಸಾಧ್ಯವಿಲ್ಲ. 5ನೇ ಶತಮಾನದ ಹಲ್ಮಿಡಿ ಶಾಸನದ ಸಮಯಕ್ಕಾಗಲೇ ಕನ್ನಡವು ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿತ್ತು. ಕುಮುದೇಂದು ಮುನಿ ರಚಿಸಿರುವ ಸಿರಿಭೂವಲೆಯ ಗ್ರಂಥದಲ್ಲಿ ಕನ್ನಡ ಭಾಷೆಗೆ ವಿಶ್ವದ ಎಲ್ಲಾ ಭಾಷೆಗಳನ್ನು ಅಡಗಿಸಿಕೊಳ್ಳುವ ಶಕ್ತಿ ಇದೆ ಎಂದು ಸಾಬೀತುಪಡಿಸಿದ್ದಾರೆ. ಕನ್ನಡವನ್ನಾಳಿದ ಮೊದಲ ಕದಂಬ ವಂಶ, ಗಂಗಾ, ಚಾಳುಕ್ಯ, ರಾಷ್ಟ್ರಕೂಟರು, ಹೊಯ್ಸಳರು ಮುಂತಾದ ಮನೆತನದವರು ಇತಿಹಾಸದಲ್ಲಿ ತಮ್ಮ ಕೀರ್ತಿಗಾಥೆಯನ್ನು ಸುವರ್ಣಾಕ್ಷರಗಳಿಂದ ದಾಖಲಿಸಿದ್ದಾರೆ. ಬೇಲೂರು, ಹಳೆಬೀಡು, ಹಂಪಿ ಮುಂತಾದ ಸ್ಥಳಗಳಲ್ಲಿ ಗತವೈಭವವನ್ನು ಸಹ ಸೃಷ್ಟಿಸಿದ್ದಾರೆ. ಪ್ರಾಚೀನ ಕಾಲದಿಂದಲೂ ನಮ್ಮ ನಾಡು ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪಗಳಿಂದ ಹೆಸರಾಗಿದೆ. ಎಲ್ಲ ಧರ್ಮಗಳನ್ನು ಹೊಂದಿರುವ ಈ ನಾಡಿಗೆ ಸರ್ವಧರ್ಮ ಸುಖಿನೋ ಭವತ್ತು ಎಂದು ಹೇಳುತ್ತಾರೆ. ಒಂದೊಮ್ಮೆ ಕಾವೇರಿಯಿಂದ ಗೋದಾವರಿಯ ತೀರದವರೆಗೆ ಹಬ್ಬಿದ ಕನ್ನಡ ನಾಡು ವಸಾಹತುಶಾಹಿಗಳ ಆಡಳಿತದಿಂದ ಹರಿದು ಹಂಚಿ ಹೋಗಿತು. ಕನ್ನಡತ್ವ ಮತ್ತು ಕರ್ನಾಟಕತ್ವ ಎಲ್ಲರ ಮನಸ್ಸಿನಲ್ಲಿರಬೇಕಾದಂತಹ ಭಾವನೆ. ಆಲೂರು ವೆಂಕಟರಾಯರಂತಹ ಅನೇಕ ಪುಣ್ಯಜೀವಿಗಳು ಈ ಪ್ರಜ್ಞೆಯನ್ನು ಸ್ಥಾಪಿಸಿ ಕನ್ನಡದ ನೆಲೆಯನ್ನು ಗಟ್ಟಿಗೊಳಿಸಿದ್ದಾರೆ. 1956 ನವೆಂಬರ್ ಅಂದು ನಮ್ಮ ಚೆಲುವ ಕನ್ನಡ ನಾಡು ಉದಯಿಸಿ ಎಲ್ಲರೂ ಸಂಭ್ರಮ ಪಡುವಂತಹ ಕರ್ನಾಟಕದ ಏಕೀಕರಣವಾದಂತಹ ಕಾಲ. ಈ ಅಖಂಡ ನುಡಿ ಕರ್ನಾಟಕದಲ್ಲಿ ನೃಪತುಂಗನೇ ಚಕ್ರವರ್ತಿ, ಪಂಪನಿಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ, ರಾಘವಂಕ ಹರಿಹರ, ಬಸವೇಶ್ವರ ನಾರಾಯಣಪ್ಪ, ಸರ್ವಜ್ಞ ಷಡಕ್ಷರ, ಸರಸ್ವತಿಯೇ ರಚಿಸಿದೊಂದು ನಿತ್ಯ ಸಚಿವ ಮಂಡಲ. ಕನ್ನಡ ನಾಡು ಇದು ಬರೀ ನಾಡಲ್ಲ, ಕನ್ನಡಿಗರು ಪೂಜಿಸುವ ಗುಡಿ. ನುಡಿಯೇ ಕನ್ನಡದ ಜೀವನಾಡಿ. ನಾಡಿನ ನುಡಿ ಕನ್ನಡ, ನಮ್ಮ ಆತ್ಮ, ನಮ್ಮ ಅಸ್ತಿತ್ವ. ನಾಡು ನುಡಿ ಎಂಬುದು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಹೆಮ್ಮೆಯ ಭಾವನೆ ಮೂಡಿಸುತ್ತದೆ. ಕನ್ನಡ ನುಡಿ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿದ್ದು, ಪಂಪ, ರನ್ನ, ಪೊನ್ನ, ಕುವೆಂಪು ಮುಂತಾದ ಸಾಹಿತಿಗಳು ತಮ್ಮ ಕೃತಿಗಳ ಮೂಲಕ ವಿಶ್ವಕ್ಕೆ ಪರಿಚಯಿಸಿದ್ದಾರೆ. ಅವರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಎಲ್ಲಿ ನೋಡಿದರೂ ಕನ್ನಡದ ಕಂಪು, ಕಂಪಿಗೊಂದಿಷ್ಟು ಇಂಪು ತುಂಬಿ ಬರೆದರು ಕುವೆಂಪು. ನಾಡಲಿ ಹಸಿರಿನ ಹಾಸು, ನುಡಿ ಕೇಳಲು ಇನ್ನೂ ಸೊಗಸು. ಗಂಗೆ ಕಾವೇರಿ ಹರಿಯುವ ನದಿಯಂತೆ, ಹಕ್ಕಿ ಕಲರವದ ಸದ್ದಂತೆ, ತಾಯಿ ಮಗುವಿಗೆ ಜೋಗುಳವ ಹಾಡಿದಂತೆ, ಕೇಳುವ ಕರ್ಣಕ್ಕೆ ಇಂಪಂತೆ, ಬೇಂದ್ರೆ ಕಾರಂತರು ಬರೆದರಂತೆ, ಸಾಹಿತ್ಯ ಲೋಕವೇ ಬೆರಗಾಗುವಂತೆ, ಅಷ್ಟಜ್ಞಾನ ಪೀಠಗಳ ಕೊಡುಗೆಯಂತೆ, ಸಾಧನೆಯ ಕಿರೀಟಕ್ಕೆ ಗರಿ ಸೇರಿಸುವಂತೆ. ಮುತ್ತೈದೆ ಹಣೆಯಲ್ಲಿನ ಅರಿಶಿಣ ಕುಂಕುಮ ನಮ್ಮ ಬಾವುಟದ ಬಣ್ಣ, ಇದ ನೋಡಲಿ ಎಲ್ಲಿಂದ ತರಲಿ ನಾ ಇನ್ನೆರಡು ಕಣ್ಣ. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದ ನಾಡು, ಕಲೆಗಳ ಬೀಡು. ಕರ್ನಾಟಕ ಒಂದು ರಾಜ್ಯ, ಹಲವು ಜಗತ್ತು ಎಂಬ ಮಾತು ನಿಜಕ್ಕೂ ಸತ್ಯ. ಕರ್ನಾಟಕ ನಾಡು ಪರ್ವತ, ನದಿ, ಅರಣ್ಯ, ಸಮುದ್ರಗಳಿಂದ ತುಂಬಿದೆ. ಉತ್ತರದಲ್ಲಿ ಹಂಪಿಯ ಪುರಾತನ ವೈಭವ, ದಕ್ಷಿಣದಲ್ಲಿ ಮೈಸೂರು ಅರಮನೆಗಳ ಐತಿಹಾಸಿಕ ಶೋಭೆ, ಪಶ್ಚಿಮದಲ್ಲಿ ಪಶ್ಚಿಮ ಘಟ್ಟ ಹಸಿರು ಶ್ರೇಣಿಗಳು, ಪೂರ್ವದಲ್ಲಿ ವಿದುರಾಶ್ವತ್ಥ ಶ್ರವಣ ಬೆಳಗೊಳದ ಧಾರ್ಮಿಕ ಪವಿತ್ರತೆ, ಸಂಸ್ಕೃತಿ, ಕಲೆ, ನೂರಾರು ರಾಜಮನೆತನಗಳ ಆಳ್ವಿಕೆಯನ್ನು ನಾವು ಕಾಣಬಹುದು. ಇದು ಕೇವಲ ಭಾಷೆಯಲ್ಲ, ಒಂದು ಜೀವನ ಶೈಲಿ. ಅದರಲ್ಲಿದೆ ಭಾವನೆ, ಮಮತೆ, ಕಾವ್ಯ, ಅರ್ಥ ಮತ್ತು ತತ್ವಗಳಿದೆ. ಈ ನಾಡು ನುಡಿ ಎರಡೂ ಪೂರಕವಾದಂತಹವಾಗಿದೆ. ಕನ್ನಡ ಎಂದರೆ ಬರೀ ಒಂದು ನುಡಿಯಲ್ಲ, ಇದು ಮುತ್ತಿನ ಮಣಿಸಾಲು. ಕನ್ನಡ ಎಂದರೆ ನಮ್ಮ ಕೊರಳಲ್ಲಿ ಧೈರ್ಯದ ಹೊನಲು. ಹಾಗಾಗಿ ಕನ್ನಡ ಎಂಬುವುದು